ವಾರ್ತೆಗೆ ಸ್ವಾಗತ. ನಾನು ಭೂಮಿಕಾ ಗಾಂಧಿ. ಈ ಹೊತ್ತಿನ ಅಪ್ಡೇಟ್ಸ್. ತುಮಕೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಸ್ತಗೀರ್ ಅವರ ನೇತೃತ್ವದಲ್ಲಿ ವಿವಿಧ ಪಕ್ಷಗಳ ಕಾರ್ಯಕರ್ತರುಗಳನ್ನು ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಲಾಯಿತು. ತುಮಕೂರಿನಲ್ಲಿ ಮಾಜಿ ಶಾಸಕ ರಫೀಕ್ ಅಹಮದ್ ಅವರ ಮನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಸ್ತಗಿರಿ ಅವರ ನೇತೃತ್ವದಲ್ಲಿ ವಿವಿಧ ಪಕ್ಷಗಳಲ್ಲಿ ಕೆಲಸ ಮಾಡುತ್ತಿದ್ದ 25ಕ್ಕೂ ಹೆಚ್ಚು ಜನ ಸೇರ್ಪಡೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ದಸ್ತಗಿರಿ ಅವರು ಮಾತನಾಡಿ, ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಲು ಮತ್ತು ತುಮಕೂರಿನಲ್ಲಿ ಮಾಜಿ ಶಾಸಕ ರಫೀಕ್ ಅಹಮದ್ ಅವರನ್ನ ಮತ್ತೆ ಶಾಸಕರನ್ನಾಗಿ ಮಾಡಲು ಶ್ರಮ ವಹಿಸುತ್ತೇವೆ ಎಂದು ತಿಳಿಸಿದರು. ನಾನು ದಸ್ತಗೀರ್ ಅಹಮದ್ ಅಂತ ಬ್ಲಾಕ್ ಸಂಘಟನೆಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಎಲ್ಲ ಬೇರೆ ಬೇರೆ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದರು ಹುಡುಗರೆಲ್ಲ, ಈಗೆಲ್ಲ ಬಂದಿದ್ದಾರೆ. ಈಗ ಇನ್ನ ಪಕ್ಷ ಬೆಳೆಸ್ತೀವಿ. ರಫೀಕ್ ಅಣ್ಣ ಅವರಿಗೆ ಮುಂದೆ ಶಾಸಕರಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಚ್ಛೆ, ಶಾಸಕರಾಗಿ ಸಚಿವರು ಕೂಡ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇದ್ದೈತೆ ಹೋರಾಟ. ನಮ್ಮ ಹೋರಾಟ ನಿರಂತರವಾಗಿ ನಿಲ್ಲಲ್ಲ. ಪ್ರತಿಯೊಬ್ಬರಿಗೂ ಜವಾಬ್ದಾರಿ. ಅವರು ಎಲ್ಲ ಆಚೆ ಕಡೆ ಎಲ್ಲ ಬಂದಿದ್ದಾರೆ ಪಕ್ಷ, ಬೇರೆ ಬೇರೆ ಪಕ್ಷದಿಂದ. ಇದು ಭಾಳ ಖುಷಿ ತರೋ ವಿಚಾರ. ಮುಂದಿನ ದಿನಗಳಲ್ಲಿ ಇನ್ನು ಕಾಂಗ್ರೆಸ್ಸು ಇನ್ನೂ ಬಲಿಷ್ಠವಾಗಿ ಇನ್ನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಹುಡುಗರೆಲ್ಲ ಬಂದಿದ್ದಾರೆ. ಭಾಳ ಖುಷಿ ಆಗ್ತಾಯಿದೆ. ನಾನು ಇನ್ನು ಮುಖಂಡ ವಾಸಿಂ ಮಾತನಾಡಿ, ಈ ಬಾರಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಲು ನಾವೆಲ್ಲ ಒಟ್ಟಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ನಮಸ್ಕಾರ, ನನ್ನ ಹೆಸರು ವಸೀಂ ಶರೀಫ್ ಅಂತ. ಕಾಂಗ್ರೆಸ್ನಲ್ಲಿ ನಾವು ಕೆಲಸ ಮಾಡೋದಕ್ಕೋಸ್ಕರ ನಾವೆಲ್ಲ ಗುಂಪು ಸ್ನೇಹಿತರು ಎಲ್ಲರೂ ಬಂದಿದ್ದೀವಿ. ರಫೀಕ್ ಅಹಮದ್ ಸರ್ಗೆ ಗೆಲ್ಲಿಸಬೇಕು ಅಂತ, ಅವರೇ ಶಾಸಕರಾಗಬೇಕು ಅಂತ ನಮ್ಮೆಲ್ಲ ಆಸೆ. ನಮ್ಮ ದಸ್ತಗೀರ್ ಬಾಬಾ ಅವರು ಅವ್ರ ಕಡೆಯಿಂದ ನಾವೆಲ್ಲ ಬಂದಿದ್ದೀವಿ. ನಮ್ಮ ಅಜರ್ ಅವ್ರಿಗೆ ಏನಾದರೂ ಒಂದು ಅವ್ರ ಕಡೆಯಿಂದ ಸಣ್ಣ ಪುಟ್ಟ ಪೋಸ್ಟ್ ಒಂದು ಕೊಟ್ಟು ನಾವು ಇವ್ರಿಗೆ ಎಲ್ಲ ಸೇರಿ ಯುವಕರು ಹುಡುಗರೆಲ್ಲ ಸೇರಿ ಕೆಲಸ ಮಾಡಬೇಕು ಕಾಂಗ್ರೆಸ್ಗೆ ಅಂತ ಹೇಳಿ ಗೆಲ್ಲಿಸಬೇಕು ಅಂತ ಕಷ್ಟಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ನಮ್ಮೆಲ್ಲ ಆಸೆ. ಇನ್ನು ಮಾಜಿ ಶಾಸಕ ರಫೀಕ್ ಅಹಮದ್ ಅವರು ಮಾತನಾಡಿ, ದಸ್ತಗಿರಿ ಅವರ ನೇತೃತ್ವದಲ್ಲಿ ಬೇರೆ ಬೇರೆ ಕಾರ್ಯಕರ್ತರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿ ಕಾಂಗ್ರೆಸ್ಗೆ ಬಲ ತಂದಿದ್ದಾರೆ. ಇನ್ನು ಈ ಬಾರಿ ಕರ್ನಾಟಕದಲ್ಲಿ ಹಾಗೂ ಕೇಂದ್ರದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಕಾರ್ಯಕರ್ತರೆಲ್ಲರೂ ಶ್ರಮ ಪಡಬೇಕೆಂದು ತಿಳಿಸಿದರು. ತುಮಕೂರು ನಗರ ವಿಧಾನ ಕ್ಷೇತ್ರದ ಕೆಲವು ಭಾಗಗಳಿಂದ ನಮ್ಮ ಯುವ ಮಿತ್ರರು ಇವತ್ತು ಬೇರೆ ಪಕ್ಷಗಳನ್ನು ತೆರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಪಕ್ಷದ ಆತ್ಮೀಯರಾದ ದಸ್ತಗೀರ್ ಅವರ ನೇತೃತ್ವದಲ್ಲಿ ಹಾಗೂ ಯುವ ಮುಖಂಡರಾದ ಅಜರ್ ಅವರು, ಇವರೆಲ್ಲ ಇಷ್ಟೊಂದು ಯುವಕರನ್ನ ವಸೀಂ ಅವರು ಇವರೆಲ್ಲ ಸೇರಿ ಇವತ್ತು ಇವರ ನೇತೃತ್ವದಲ್ಲಿ ನಮ್ಮ ಯುವಕರು ಪಕ್ಷಕ್ಕೆ ಸೇರ್ಪಡೆ ಮಾಡ್ತಿದ್ದಾರೆ. ಮುಖ್ಯವಾಗಿ ಏನು, ಇನ್ನು 4 ತಿಂಗಳ ಚುನಾವಣೆ ಬರ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ವರ್ಗದ ಬಡ ಸಾಮಾನ್ಯರಿಗೆ ಅನೇಕ ಭಾಗಗಳನ್ನು ಕೊಟ್ಟು, ಈ ಹಿಂದೆ ಸಿದ್ದರಾಮಯ್ಯ ಅವರ ಸರ್ಕಾರ ಇರ್ಬೋದು, ಮನಮೋಹನ್ ಸಿಂಗ್ ಅವರ ಕೇಂದ್ರ ಸರ್ಕಾರ ಇರ್ಬೋದು, ಈ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಜನಸಾಮಾನ್ಯರಿಗೆ ಅತ್ಯಂತ ಹೆಚ್ಚಿನ ಸೌಲಭ್ಯಗಳನ್ನು ಕೊಟ್ಟಿದೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯರವರು, ಈ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ 200 ಯೂನಿಟ್ ವಿದ್ಯುತ್ತನ್ನು ಉಚಿತವಾಗಿ ನೀಡುತ್ತೇವೆ ಎಂದು ಹೇಳಿದ್ದಾರೆ. ಅಲ್ಲದೆ ನಮ್ಮ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಮಹಿಳೆಯರಿಗಾಗಿ 2000 ಸಹಾಯಧನ ನೀಡುತ್ತೇವೆ ಎಂದು ತಿಳಿಸಿದ್ದಾರೆ. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ಗೆ ಮತ ನೀಡಬೇಕೆಂದು ತಿಳಿಸಿದರು. ಚೇತನ್, ಅಮೋಕ್ ಟಿವಿ, ತುಮಕೂರು. ತುಮಕೂರು ಬಾರ್ ಕೌನ್ಸಿಲಿಂಗ್ ವತಿಯಿಂದ ವಾರ್ಷಿಕ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ತುಮಕೂರು ಜಿಲ್ಲಾ ವಕೀಲರ ಸಂಘದಿಂದ ಹಾಗೂ ಗಣರಾಜ್ಯೋತ್ಸವ ಪ್ರಯುಕ್ತ ವಕೀಲರ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿದೆ. ಪ್ರೆಸಿಡೆಂಟ್ ಗೋಪಾಲಗೌಡ, ವೈಸ್ ಪ್ರೆಸಿಡೆಂಟ್ ವೆಂಕಟೇಶ್, ಹಿಮನಂದ, ಭಾರತಿ, ಸುರೇಶ್, ಮಮತಾ, ರಾಮಕೃಷ್ಣ, ಮಾರುತಿ, ಷಣ್ಮುಖ, ಲಕ್ಷ್ಮೀಶ್, ರಾಮಾಂಜನೇಯ, ಮಂಜುನಾಥ್ ಇತರರು ಹಾಜರಿದ್ದರು. ನ್ಯೂಸ್ ಡೆಸ್ಕ್, ಅಮೋಕ್ ಟಿವಿ, ತುಮಕೂರು.
ನಾನು ದೊಡ್ಡಮನೆ ಗೋಪಾಲಗೌಡ ತುಮಕೂರು ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ತುಮಕೂರು ಜಿಲ್ಲಾ ವಕೀಲರ ಸಂಘದ ವತಿಯಿಂದ ಪ್ರತಿ ವರ್ಷ ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಆಟಪಾಠಗಳ ಸ್ಪರ್ಧಾ ಕಾರ್ಯಕ್ರಮ ಇರುತ್ತೆ ಹಾಗಾಗಿ ಇವತ್ತು ಈ ದಿವಸ ಕಬಡ್ಡಿ ಆಟದ ಸ್ಪರ್ಧೆ ನಡೆಯತಾ ಇದೆ ಈಗಾಗಲೇ ಬೇರೆ ಉಳಿದ ಆಟಗಳು ಎಲ್ಲ ಲಾಂಗ್ ಜಂಪ್ ಹೈ ಜಂಪ್ ರನ್ನಿಂಗ್ ರೇಸ್ ಆಟಗಳೆಲ್ಲ ಮುಗಿದಿದೆ ಇವತ್ತು ಕಡೆಯ ಆಟ ಇದು ಕಬಡ್ಡಿಯನ್ನ ಈ ದಿವಸ ಆಡ್ತಾ ಇದ್ದೀವಿ ಇದೆಲ್ಲ ಮುಗಿದಾದ ಮೇಲೆ 26ನೇ ತಾರೀಕು ನಮ್ಮ ಸಾಂಸ್ಕೃತಿಕ ದಿನಾಚರಣೆ ಇರುತ್ತೆ ಅವತ್ತು ಸಂಜೆ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ ಮತ್ತು ಭೋಜನ ಕೂಟ ಎಲ್ಲ ಇರುತ್ತೆ ಹಾಗಾಗಿ ಬಹುಮಾನ ವಿತರಣೆ ಸಹ ಅದೇ ದಿವಸ ಇರುತ್ತೆ ಅವತ್ತು ಹೆಚ್ಚಿನ ಸಂಖ್ಯೆಯ ಲಾಯರ್ಗಳು ಮತ್ತು ಜಡ್ಜಸ್ ನ್ಯಾಯಾಂಗ ಇಲಾಖೆ ನೌಕರರು ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಿಸುತ್ತಾ ಇದ್ದಾರೆ ಎಷ್ಟು ತಂಡಗಳು ಬಂದಿದೆ ಒಟ್ಟು 8 ಅಲ್ಲ 6 ಒಟ್ಟು 6 ತಂಡಗಳು ಈಗ ಭಾಗಿಯಾಗಿದ್ದಾವೆ ಇದರಲ್ಲಿ ಕಬಡ್ಡಿ ಆಟದಲ್ಲಿ ತುಮಕೂರು ತಾಲೂಕು ಮಾತ್ರನಾ ಅಥವಾ ಜಿಲ್ಲೆ ಹೌದು ಇಲ್ಲ ಇಲ್ಲಿ ತುಮಕೂರು ಬಾರ್ ಮಾತ್ರ ತುಮಕೂರು ಬಾರ್ ಮಾತ್ರ ತುಮಕೂರು ಬಾರು ಮತ್ತು ಇಲ್ಲಿಯ ನ್ಯಾಯಾಂಗ ಇಲಾಖೆಯ ನೌಕರರು ಸಹ ನ್ಯಾಯಾಂಗ ಇಲಾಖೆ ಹೌದು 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 ಎರಡು ಸೇರಿ ಅವರದು ಒಂದು ಟೀಮ್ ಇದೆ ನನಗೆ ಯಾವ ನಿಧಿ ಸಿಕ್ಕಿಲ್ಲ ಹಾಗೂ ಯಾವೊಬ್ಬ ಅಧಿಕಾರಿ ಕಡೆಯೂ ಸಹ ಪಡೆದಿಲ್ಲ ಉದ್ಯಮಿ ಲ್ಯಾಂಡ್ ಡೆವಲಪರ್ ರವಿ ಪೂಜಾರಿ ಮಾಧ್ಯಮದ ಮುಂದೆ ಸ್ಪಷ್ಟನೆ ನೀಡಿದ್ದಾರೆ ಕಳೆದ ಒಂದಿಷ್ಟು ದಿನಗಳ ಹಿಂದೆ ಖ್ಯಾತ ಉದ್ಯಮಿ ಲ್ಯಾಂಡ್ ಡೆವಲಪರ್ ರವಿ ಪೂಜಾರಿ ಇವರಿಗೆ ಅಥವಾ ಯಾರು ಅಧಿಕಾರಿ ಹಣ ಕೊಟ್ಟಿರಬಹುದು ಎಂದು ಇವರ ಏಳಿಗೆ ಸಹಿಸಿಕೊಳ್ಳದೆ ಇರುವ ಜನರು ನನ್ನ ಮೇಲೆ ಆರೋಪಿಸುತ್ತಿದ್ದಾರೆ ಅಷ್ಟೇ ಅದರ ಹಿನ್ನೆಲೆ ಇಂದು ಅಥಣಿ ಪಟ್ಟಣದ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಹತ್ತಿರ ಪತ್ರಿಕಾಗೋಷ್ಠಿ ನಡೆಸಿ ಸುಳ್ಳು ಆರೋಪಗಳನ್ನು ಮಾಡುತ್ತಿರುವ ಜನರಿಗೆ ಶ್ರೀ ಸಿದ್ದೇಶ್ವರ ಮತ್ತು ಶಿವಯೋಗಿಗಳ ಮೇಲೆ ಪ್ರಮಾಣ ಮಾಡಿ ನನಗೆ ಯಾವುದೇ ರೀತಿ ನಿಧಿ ಸಿಕ್ಕಿಲ್ಲ ಯಾವೊಬ್ಬ ಅಧಿಕಾರಿ ಕಡೆಯಿಂದ ನಾನು ಹಣ ಪಡೆದಿಲ್ಲ ನಾನು ಕೂಡ ಬಡತನದಿಂದ ಮೇಲಕ್ಕೆ ಬಂದಿರುವವನು ಯಾರೊಬ್ಬರಿಗೂ ದ್ರೋಹ ವಂಚನೆ ಮೋಸ ಮಾಡದೆ ನಾ ನಡೆದು ಬಂದ ಹಾದಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆ ನೀಡಿದರು ಅಥವಾ ಇದು ಮತ್ತೊಂದು ಮಗದೊಂದು ಮೋಸದ ಹಣ ಯಾವುದೇ ಜನರಿಗೆ ಯಾವುದೇ ವ್ಯಕ್ತಿಗೆ ನಾನು ಇಲ್ಲಿವರೆಗೆ 1 ರೂಪಾಯಿನ ಮೋಸದ ಹಣ ನಾನು ಮುಟ್ಟಿಲ್ಲ ಮೋಸದ ಹಣಕ್ಕೆ ನಾನು ಹತ್ತಿರ ಇಲ್ಲ ಅಂತ ಶಿವಗಿ ಸಿದ್ದಪ್ಪನ ಆಣೆಯಾಗಿ ಪ್ರಸಾದ ಮುಟ್ಟಿ ನಾನು ಹೇಳಿಕೆ ಬಯಸ್ತೇನೆ ಇನ್ನೊಂದು ಈ ವಿಚಾರವಾಗಿ ಹೇಳ್ತೇನೆ ನಾನು ಸೊಸೈಟಿಯಲ್ಲಿ 2009 ರಲ್ಲಿ ನಾನು ಸೊಸೈಟಿ ಸ್ಟಾರ್ಟ್ ಆಯಿತು ಇಂಥ ಕೊರೋನಾದ ಪರಿಸ್ಥಿತಿಯಲ್ಲಿ ಕೂಡ ಫೋನ್ಪೇ ಮಾಡೋದ್ರ ಮುಖಾಂತರ ನಾನು 5 ವರ್ಷದ ಡಿಪಾಸಿಟನ್ನು ಮರಳಿ ಎಲ್ಲ ಗ್ರಾಹಕರಿಗೆ ಕೊಡೋದ್ರ ಜೊತೆಗೆ ಅತ್ಯಂತ 11 ವರ್ಷ ಯಶಸ್ವಿ ಸಹಕಾರಿ ಸಂಘವನ್ನು ನಡೆಸ್ಕೊಂಡು ಬಂದಿದ್ದೀನಿ ಯಾವುದೇ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಬಂದಿದ್ದೇನೆ ಮತ್ತು ಈ ಸಂದರ್ಭದಲ್ಲಿ ಇನ್ನೊಂದು ಹೇಳಿಕೆ ಬಯಸ್ತೇನೆ ನಾನು ಶಿವಗಿ ಸಿದ್ದಪ್ಪನ ಯಾಕಂದರೆ ಏನಾಗುತ್ತೆ ಯಾಕೆ ಇದು ಸಿದ್ದೇಶ್ವರ ಜಾಗದಲ್ಲಿ ಯಾಕೆ ಪ್ರಸಾದಪ್ಪ ಅಂತಂದರೆ ಈ ನಮ್ಮ ಅತ್ನೀಯ ಜನ ಆಗಲಿ ಅಥವಾ ನನ್ನ ನಂಬಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಶಿವಗಿ ಸಿದ್ದಪ್ಪರನ್ನು ನಂಬಿರ್ತಕ್ಕಂಥ ಭಕ್ತರು ಅದಕ್ಕೆ ಇವತ್ತು ಸೋಮವಾರ ಶಿವಗಿ ಸಿದ್ದೇಶ್ವರ ಜಾಗದಲ್ಲಿ ಶಿವಗಿ ಸಿದ್ದೇಶ್ವರ ಪ್ರಸಾದವನ್ನು ಮುಟ್ಟಿ ಯಾಕೆ ಪ್ರಮಾಣ ಮಾಡಿ ಹೇಳ್ತೀನಿ ಅಂದರೆ ನಾನು ವೈಟ್ ಕಾಲರ್ ಅಂತ ವೇದಿಕೆಗಳ ಮೇಲೆ ಹೇಳ್ಕೊತೀನಿ ಆದರೆ ಅಲ್ಲಿ ಕೂಡ ಟೀಕೆ ಇರುತ್ತೆ ವೇದಿಕೆಗಳಲ್ಲಿ ಭಾಷಣ ಮಾಡ್ತಾರೆ ಆದರೆ ಒಳಗೆ ಏನಿರುತ್ತೆ ಗೊತ್ತಿಲ್ಲ ಅಂತ ಅದಕ್ಕೆ ಪೂರಕವಾಗಿ ಈ ಶಿವಗಿ ಸಿದ್ದಪ್ಪನ ಪ್ರಸಾದ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು ಜಾತ್ಯಾತೀತ ವ್ಯಕ್ತಿ ಪಕ್ಷಾತೀತ ವ್ಯಕ್ತಿ ಯಾವುದೇ ಕಾರಣಕ್ಕೂ ಯಾವುದೇ ಸಮಾಜ ನನ್ನ ಎಂಥ ಸಮಾಜ ದೊಡ್ಡ ಸಮಾಜದಲ್ಲಿದ್ದರೂ ಇನ್ನ ತನಕ ಎಂಥ ಹುದ್ದೆಗಳು ಬಂದರೂ ನಾನು ತೆಗೆದುಕೊಂಡಿಲ್ಲ ಅದಕ್ಕೆ ಕಾರಣ ನಾನು ಜಾತ್ಯಾತವಾಗಿ ಇರಲಿಕ್ಕೆ ಬಯಸಿದ್ದೇನೆ ಮತ್ತು ಇಲ್ಲಿವರೆಗೆ ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಇಲ್ಲ ಇನ್ನೊಂದು ವಿಷಯ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ ಅತ್ಯಂತ ಪಾರದರ್ಶಕ ಅಂತ ಹೇಳ್ತೇನೆ ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ರವಿ ಪೂಜಾರಿಗೆ ಯಾವುದೋ ಕಿಕ್ ಬ್ಯಾಕ್ ಹಣ ಅಂತಿದೆ ಚರ್ಚೆ ಇದೆ ಆದರೆ ಈ ಪ್ರಸಾದ ಮುಟ್ಟಿ ಹೇಳ್ತೇನೆ ಕೇವಲ 2 ಸರಿ ನಾನು ಚುನಾವಣಾ ಸಂದರ್ಭದಲ್ಲಿ ಅದು ನನ್ನ ಉದಯ ಅಮುಕ್ ಟಿವಿ ಅಥಣಿ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 22 ಸಾಲಿಪಟ್ಟಿಯಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ 2023 ನೂತನ ವರ್ಷದ ಹೊಸ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಲಾಯಿತು ನಂತರ ಮಾತನಾಡಿದ ರಾಜ್ಯ ಕಾರ್ಯದರ್ಶಿ ಎಂ ರಾಜೇಂದ್ರ ಬಾಬು ಹೊಸ ವರ್ಷವನ್ನ ಪ್ರತಿಯೊಬ್ಬರೂ ಸಂತೋಷದಿಂದ ಸ್ವಾಗತಿಸಿಕೊಂಡಿದ್ದಾರೆ ನೂತನ ವರ್ಷವು ಎಲ್ಲರ ಬಾಳಿನಲ್ಲಿ ಸುಖ ಸಮೃದ್ಧಿ ಸಂತೋಷ ಸಡಗರ ತರಲೆಂದು ಶುಭ ಕೋರಿದರು ನಮ್ಮ ಸಂಘಟನೆಯಿಂದ ವಿತರಿಸುವ ಕ್ಯಾಲೆಂಡರ್ನಲ್ಲಿ ಸ್ಥಳೀಯ ಹಬ್ಬ ಉತ್ಸವ ಜಾತ್ರೆಗಳ ದಿನಾಂಕಗಳನ್ನು ನಮೂದಿಸಿದ್ದು ಸ್ಥಳೀಯರಿಗೆ ಹೆಚ್ಚಿನ ಮಾಹಿತಿ ಸಿಗಬಹುದಾಗಿದೆ ಎಂದರು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಕಾರ್ಯದರ್ಶಿಯಾಗಿ ರಾಜೇಂದ್ರ ಬಾಬು ಮಾತಾಡ್ತಾರೆ ಏನು ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಕ್ಕಂಥದ್ದು ಚಿಂತಾಮಣಿ ತಾಲೂಕಲ್ಲಿ ಇದು ಮೊದಲನೇ ವರ್ಷ ಅಂತ ಹೇಳ್ತಾ ಇದ್ದೀನಿ ಹಾಗೂ ಮೊನ್ನೆ ಡಿಸೆಂಬರ್ 6 ಪರಿನಿರ್ಮಾಣ ದಿನ ಅಂಗವಾಗಿ ಹಾಗೂ ಜನವರಿ 1 ವಿಜಯ ಕೊರೆಗ ವಿಜಯೋತ್ಸವ ಹಾಗೂ ಈ ಏಪ್ರಿಲ್ 14 ತಾರೀಕು ಅಂಬೇಡ್ಕರ್ ಜಯಂತಿ ಏನು ನಾವು ಆಚರಣೆ ಮಾಡ್ತಿರೋ ಪ್ರತಿಯೊಂದು ದಿನ ಸಹ ನಮ್ಮ ಅಂಬೇಡ್ಕರ್ಗೆ ನಾವು ಹಬ್ಬನೇ ಅಂತ ಅಂದ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ ಅದೇ ಈ ಇದರಲ್ಲಿ
ಪ್ರತಿ ವರ್ಷ ಮಳೆ ಬೆಳೆ ಹಾಗೂ ರೈತರು ಮಾಡ್ತಕ್ಕಂತ ಎಲ್ಲ ಇದು ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾವು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ನಾನು ಮಾತನಾಡ್ತೀನಿ. ಜೈ ಜೈ. ಇನ್ನು ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಶ್ರೀಕಂಠ, ಜಿಲ್ಲಾ ಉಪಾಧ್ಯಕ್ಷರಾದ ರಾಮಾಂಜಿನಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿಸಿನಾ, ಶ್ರೀನಾಥ್ ಕೆಎಂ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್, ಉಪಾಧ್ಯಕ್ಷ ಅನಿಲ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟ ಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಸಾಲಬಾಧೆಯಿಂದ ಬೇಸತ್ತು ವ್ಯಕ್ತಿಯೋರ್ವ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಶಿವಪುರ ಕಲ್ಲುಕಟ್ಟೆ ಜಲಾಶಯದಲ್ಲಿ ನಡೆದಿದೆ. ವಡ್ಡನ ಹೊಸಹಳ್ಳಿ ಗ್ರಾಮದ ಸಿದ್ದರಾಜು ಮೃತ ವ್ಯಕ್ತಿಯಾಗಿದ್ದು ಈತ ಪ್ಲೇವುಡ್ ಅಂಗಡಿ ಇಟ್ಟುಕೊಂಡಿದ್ದ ಎಂದು ತಿಳಿದು ಬಂದಿದ್ದು ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡಿದ್ದ ಎನ್ನಲಾಗುತ್ತಿದೆ. ಸಾಲಗಾರರ ಕಿರುಕುಳ ತಾಳಲಾರದೆ ಕೆರೆಗೆ ಹಾರಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಮಾಹಿತಿ ಅರಿತ ಗುಂಡ್ಲುಪೇಟೆ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ವೇಳೆ ಮೃತ ಸಿದ್ದರಾಜುನ ಚಪ್ಪಲಿ ಹಾಗೂ ಬೈಕ್ ಕೆರೆ ಏರಿ ಮೇಲೆ ನಿಲ್ಲಿಸಿರುವುದು ಕಂಡು ಬಂದಿದೆ. ನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿಯನ್ನ ಸ್ಥಳಕ್ಕೆ ದೌಡಾಯಿಸಿ ಸುಮಾರು 2 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಶವವನ್ನ ಮೇಲೆತ್ತುವ ಕೆಲಸ ಮಾಡಿದ್ದಾರೆ. ಇನ್ನು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಮೃತದೇಹ ರವಾನಿಸಲಾಗಿದ್ದು ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಿವಕುಮಾರ್, ದೇವರಹಳ್ಳಿ, ಅಮೋಕ್ ಟಿವಿ, ಗುಂಡ್ಲುಪೇಟೆ. ಮಧುಗಿರಿ ಉಪವಿಭಾಗದ ಮಧುಗಿರಿ, ಕೊರಟಗೆರೆ, ಶಿರಾ ಹಾಗೂ ಪಾವಗಡದಲ್ಲಿ ಒಣ ಬೇಸಾಯ ಮಾಡುತ್ತಿದ್ದು ಕೇವಲ ಹೈನುಗಾರಿಕೆ ನಂಬಿ ಬದುಕುತ್ತಿರುವ ಜನತೆಯ ಒಣ ಬೇಸಾಯಕ್ಕೆ ನೀರಾವರಿಯ ಶಕ್ತಿ ತುಂಬುವಂತೆ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿಯವರಿಗೆ ಶಾಸಕ ಎಂವಿ ವೀರಭದ್ರಯ್ಯ ಮನವಿ ಮಾಡಿದರು. ಪಟ್ಟಣದ ಸಿಪಿಸಿ ಸಭಾಭವನದಲ್ಲಿ ನಡೆದ ಎಚ್ಡಿಕೆ ಜೊತೆಗಿನ ರೈತ ಸಂಕ್ರಾಂತಿ ವರ್ಚುವಲ್ ಸಭೆಯಲ್ಲಿ ಮಾತನಾಡಿದ ಅವರು, ಹೇಳಿ ಕೇಳಿ ಮಧುಗಿರಿಯು ಬರಪೀಡಿತ ತಾಲೂಕಾಗಿದ್ದು ಈ ಭಾಗದಲ್ಲಿ ಶೇಂಗಾ, ಜೋಳ ಹಾಗೂ ಹೈನುಗಾರಿಕೆಯನ್ನ ನಂಬಿ ಬದುಕು ಸಾಗಿಸುತ್ತಿದ್ದಾರೆ. ಈ ಭಾಗಕ್ಕೆ ಯಾವುದೇ ಕೈಗಾರಿಕೆಗಳಿಲ್ಲದೆ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದೆ. ಅದಕ್ಕಾಗಿ ಶಾಶ್ವತ ನೀರಾವರಿಯು ಅವಶ್ಯಕತೆ ಇದ್ದು ಈ ಭಾಗದ ರೈತರ ಆರ್ಥಿಕ ಶಕ್ತಿಯನ್ನ ಹೆಚ್ಚಿಸಲು ಮಧುಗಿರಿ ಉಪವಿಭಾಗವನ್ನ ಭದ್ರಾ ಮೇಲ್ಕಂಡೆಗೆ ಸೇರಿಸಿ ಜಿಲ್ಲಾ ಕೇಂದ್ರ ಮಾಡಲು ಒತ್ತಾಯಿಸಲಾಗಿದೆ. ಸನ್ಮಾನ್ಯ ಕುಮಾರಮ್ಮನವರಿಗೆ ಮತ್ತು ವರ್ಚುವಲ್ ಸಂವಾದದಲ್ಲಿ ಭಾಗವಹಿಸಿರ್ತಕ್ಕಂಥ ನಾಡಿನ ಎಲ್ಲಾ ರೈತ ಬಾಂಧವರಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಮಧುಗಿರಿ ತುಂಬಾ ಹಿಂದುಳಿದ ಪ್ರದೇಶ. ಮಧುಗಿರಿಯ ಚಿತ್ರಣದ ಬಗ್ಗೆ ನಾವು ಹೆಚ್ಚು ಕುಮಾರಣ್ಣವರಿಗೆ ಹೇಳಬೇಕಾಗಿಲ್ಲ. ಅವರಿಗೆ ಮಧುಗಿರಿಯ ಸಮಸ್ಯೆಗಳು ಕರಗತವಾಗಿದ್ದಾವೆ. ನಮ್ಮದು ಯಾವುದೇ ಅನುಕೂಲತೆಗಳಿಂದ ಇದಕ್ಕೆ 95-96% ರೈತರು ವ್ಯವಸಾಯವನ್ನು ನಂಬಿ ಬದುಕ್ತಾ ಇದ್ದಾರೆ. ಅದು ಯಾವ ರೀತಿಯ ವ್ಯವಸಾಯ ಅಂತಂದ್ರೆ ಮಳೆ ಆಶ್ರಯದ ವ್ಯವಸಾಯ. ರೈತ ಸೋರ್ತಾ ಇದ್ದಾನೆ, ಈ ಭಾಗದಲ್ಲಿ ವ್ಯವಸಾಯ ಸೋರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ರೈತ ಬಾಂಧವರು ಕೆಲವು ಚುಟುಕು ಪ್ರಶ್ನೆಯನ್ನ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರಲ್ಲಿ ಕೇಳ ಬಯಸುತ್ತಾರೆ. ಮೊದಲನೇದಾಗಿ ನಮ್ಮ ಬಸವರಾಜ. ಇನ್ನು ಮುಖಂಡ ನಾಜೀರ್ ಮಾತನಾಡಿ, ರೈತರಿಂದ 25,000 ಹಣ ಪಡೆದ ಬೆಸ್ಕಾಂಗಳು ಟಿಸಿ ತಾರತಮ್ಯ ಮಾಡುತ್ತಿದೆ. ಕೊಳವೆ ಬಾವಿ ಕೊರೆಸಿ ರೈತ ವಿದ್ಯುತ್ ಸಂಪರ್ಕ ಸಿಗದೆ ಹತಾಶರಾಗಿದ್ದು ಬೆಸ್ಕಾಂ ಹಾಗೂ ರೈತರ ನಡುವೆ ಯಾವುದೇ ಸಮಸ್ಯೆಗಳು ಬಾರದಂತೆ ಯೋಜನೆ ರೂಪಿಸಬೇಕು ಎಂದು ಎಚ್ಡಿಕೆಗೆ ಮನವಿ ಮಾಡಿದರು. ಜೊತೆಗೆ ಮಧುಗಿರಿಯ ಸಮಸ್ಯೆಗಳಾದ ಎತ್ತಿನಹೊಳೆ, ಏಕಶಿಲಾ ಬೆಟ್ಟಕ್ಕೆ ರೋಪ್ವೇ, ಜಿಲ್ಲಾ ಕೇಂದ್ರ ಹಾಗೂ ಕೈಗಾರಿಕೆಗಳ ಸ್ಥಾಪನೆಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಕ್ರಮ ಕೈಗೊಂಡು ಈ ಭಾಗದ ಶಾಶ್ವತ ಸಮಸ್ಯೆಗಳನ್ನು ನಿವಾರಿಸಿ ಈ ಭಾಗದ ರೈತರಲ್ಲಿ, ಯುವಕರಲ್ಲಿ ನವ ಚೈತನ್ಯವನ್ನು ತುಂಬಲು ಮುಂದಾಗುತ್ತೇನೆ. ಆದರೆ ಇವೆಲ್ಲ ಪುನರ್ಗೊಳಿಸಲು ನನಗೆ ಈ ಬಾರಿ 5 ವರ್ಷಗಳ ಸಂಪೂರ್ಣ ಸರ್ಕಾರ ಬೇಕು. ಈ ಬಾರಿ ನನ್ನನ್ನು ಪರೀಕ್ಷೆ ಮಾಡಿ ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ರೈತರಿಗೆ 25,000 ರೂಪಾಯಿ ಹಣ ಕಟ್ಟಿಸ್ಕೊಂಡು ಡಿಸಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರೈತರ ಕಡೆಯಿಂದ ಸುಮಾರು 100,000 ರೂಪಾಯಿ ಸಾಮಗ್ರಿಗಳನ್ನ ಪಡೆದು ರೈತರು ಕೆಲಸ ಮಾಡಿಸ್ಕೊಂಡಿದ್ದಾರೆ. ಟ್ರಾನ್ಸ್ಫಾರ್ಮ್ ಕೊಟ್ಟು ಸರ್ವಿಸ್ ಇದುವರೆಗೂ ಕೊಡ್ತಾ ಇಲ್ಲ ಬೆಸ್ಕಂಗಳು. ಆದ್ರಿಂದ ರೈತರು ಕಂಗಲ್ಲಾಗಿದ್ದಾರೆ. ಇದ್ರು ರೈತರಿಗೆ ಅನುಕೂಲ ಮಾಡಲು ಕೋಟ್ಯಾಂತರ ರೂಪಾಯಿ ಅನುಕೂಲ ಆಗಿದೆ ಬೆಸ್ಕಾಂಗೆ, ಆದರೂ ಸಹ ಅವರು ಡಿಸಿ ಕೊಟ್ಟು ಇದುವರೆಗೂ ಸರ್ವಿಸ್ ಕೊಡ್ತಾ ಇಲ್ಲ. ಕುಮಾರಣ್ಣರು ಇದನ್ನ ಗಮನಿಸಿಕೊಂಡು ಈ ರೈತರಿಗೆ ಅನುಕೂಲ ಮಾಡಬೇಕು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಕೆ ನಾರಾಯಣ, ಮುಖಂಡರಾದ ತುಂಗೊಟ್ಟಿ ರಾಮಣ್ಣ, ಶ್ರೀನಿವಾಸ್, ನಾಜೀರ್, ಜೆಡಿಎಸ್ ಅಧ್ಯಕ್ಷ ಬಸವರಾಜ್, ಗುಂಡಗಲ್ಲು ಶಿವಣ್ಣ ಹಾಗೂ 100+ ರೈತರು ಜೊತೆಗಿದ್ದರು. ಪಣೀಂದ್ರ, ಅಮೋಕ್ ಟಿವಿ, ಮಧುಗಿರಿ. ಸಂಘಟನೆಯಿಂದ ಮಾತ್ರ ಸಮುದಾಯಗಳ ಅಭಿವೃದ್ಧಿ ಸಾಧ್ಯ ಎಂದು ವೈಷ್ಣವ ಸಂಘದ ಅಧ್ಯಕ್ಷ ಭೀಮನಕುಂಟೆ ಸಂಪತ್ ಪಾವಗಡದಲ್ಲಿ ತಿಳಿಸಿದರು.
ತುಮಕೂರಿನಲ್ಲಿ ಮಾಜಿ ಶಾಸಕ ರಫೀಕ್ ಅಹಮದ್ ಅವರ ಮನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಸ್ತಗಿರಿಯವರ ನೇತೃತ್ವದಲ್ಲಿ ವಿವಿಧ ಪಕ್ಷಗಳಲ್ಲಿ ಕೆಲಸ ಮಾಡುತ್ತಿದ್ದ 25ಕ್ಕೂ ಹೆಚ್ಚು ಜನ ಸೇರ್ಪಡೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ದಸ್ತಗಿರಿಯವರು ಮಾತನಾಡಿ, ಈ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಲು ಮತ್ತು ತುಮಕೂರಿನಲ್ಲಿ ಮಾಜಿ ಶಾಸಕ ರಫೀಕ್ ಅಹಮದ್ ಅವರನ್ನ ಮತ್ತೆ ಶಾಸಕರನ್ನಾಗಿ ಮಾಡಲು ಶ್ರಮ ವಹಿಸುತ್ತೇವೆ ಎಂದು ತಿಳಿಸಿದರು. ನಾನು ದಸ್ತಗಿರಾಮದ ಅಂತ ಬ್ಲಾಕ್ ಸಂಘಟನೆಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಎಲ್ಲ ಬೇರೆ ಬೇರೆ ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ರು ಹುಡುಗರೆಲ್ಲ, ಈಗೆಲ್ಲ ಬಂದಿದ್ದಾರೆ. ಈಗ ಇನ್ನೂ ಪಕ್ಷ ಬೆಳೆಸ್ತೀವಿ. ರಫೀಕ್ ಅಣ್ಣ ಅವ್ರಿಗೆ ಮುಂದೆ ಶಾಸಕರಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಚ್ಛೆ, ಶಾಸಕರಾಗಿ ಸಚಿವರು ಕೂಡ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇದ್ದೈತೆ ಹೋರಾಟ. ನಮ್ಮ ಹೋರಾಟ ನಿರಂತರವಾಗಿ ನಿಲ್ಲಲ್ಲ. ಪ್ರತಿಯೊಬ್ಬರಿಗೂ ಜವಾಬ್ದಾರಿ. ಅವರು ಎಲ್ಲ ಆಚೆ ಕಡೆ ಎಲ್ಲ ಬಂದಿದ್ದಾರೆ ಪಕ್ಷ, ಬೇರೆ ಬೇರೆ ಪಕ್ಷದಿಂದ. ಇದು ಭಾಳ ಖುಷಿ ತರೋ ವಿಚಾರ. ಮುಂದಿನ ದಿನಗಳಲ್ಲಿ ಇನ್ನೂ ಕಾಂಗ್ರೆಸ್ಸು ಇನ್ನೂ ಬಲಿಷ್ಠವಾಗಿ ಇನ್ನೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಹುಡುಗರೆಲ್ಲ ಬಂದಿದ್ದಾರೆ. ಭಾಳ ಖುಷಿ ಆಗ್ತಾಯಿದೆ. ನಾನು ಇನ್ನು ಮುಖಂಡ ವಾಸಿಂ ಮಾತನಾಡಿ, ಈ ಬಾರಿ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಲು ನಾವೆಲ್ಲ ಒಟ್ಟಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ನಮಸ್ಕಾರ, ನನ್ನ ಹೆಸರು ವಸೀಂ ಶರೀಫ್ ಅಂತ. ಕಾಂಗ್ರೆಸ್ನಲ್ಲಿ ನಾವು ಕೆಲಸ ಮಾಡೋದಕ್ಕೋಸ್ಕರ ನಾವೆಲ್ಲ ಗುಂಪು ಸ್ನೇಹಿತರು ಎಲ್ಲರೂ ಬಂದಿದ್ದೀವಿ. ರಫೀಕ್ ಅಹಮದ್ ಸರ್ಗೆ ಗೆಲ್ಲಿಸ್ಬೇಕು ಅಂತ, ಅವರೇ ಶಾಸಕರಾಗಬೇಕು ಅಂತ ನಮ್ಮೆಲ್ಲ ಆಸೆ. ನಮ್ಮ ದಸ್ತಗಿರ್ ಬಾಬಾ ಅವರು ಅವ್ರ ಕಡೆಯಿಂದ ನಾವೆಲ್ಲ ಬಂದಿದ್ದೀವಿ. ನಮ್ಮ ಅಜರ್ ಅವ್ರಿಗೆ ಏನಾದರೂ ಒಂದು ಅವ್ರ ಕಡೆಯಿಂದ ಸಣ್ಣ ಪುಟ್ಟ ಪೋಸ್ಟ್ ಒಂದು ಕೊಟ್ಟು ನಾವು ಇವ್ರಿಗೆ ಎಲ್ಲ ಸೇರಿ ಯುವಕರು ಹುಡುಗರೆಲ್ಲ ಸೇರಿ ಕೆಲಸ ಮಾಡಬೇಕು ಕಾಂಗ್ರೆಸ್ಗೆ ಅಂತ ಹೇಳಿ ಗೆಲ್ಲಿಸ್ಬೇಕು ಅಂತ ಕಷ್ಟಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ನಮ್ಮೆಲ್ಲ ಆಸೆ. ಇನ್ನು ಮಾಜಿ ಶಾಸಕ ರಫೀಕ್ ಅಹಮದ್ ಅವರು ಮಾತನಾಡಿ, ದಸ್ತಗಿರಿಯವರ ನೇತೃತ್ವದಲ್ಲಿ ಬೇರೆ ಬೇರೆ ಕಾರ್ಯಕರ್ತರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿ ಕಾಂಗ್ರೆಸ್ಗೆ ಬಲ ತಂದಿದ್ದಾರೆ. ಇನ್ನು ಈ ಬಾರಿ ಕರ್ನಾಟಕದಲ್ಲಿ ಹಾಗೂ ಕೇಂದ್ರದಲ್ಲೂ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಕಾರ್ಯಕರ್ತರೆಲ್ಲರೂ ಶ್ರಮ ಪಡಬೇಕೆಂದು ತಿಳಿಸಿದರು. ತುಮಕೂರು ನಗರ ವಿಧಾನ ಕ್ಷೇತ್ರದ ಕೆಲವು ಭಾಗಗಳಿಂದ ನಮ್ಮ ಯುವ ಮಿತ್ರರು ಇವತ್ತು ಬೇರೆ ಪಕ್ಷಗಳನ್ನು ತೆರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಪಕ್ಷದ ಆತ್ಮೀಯರಾದ ದಸ್ತಗಿರವರ ನೇತೃತ್ವದಲ್ಲಿ ಹಾಗೂ ಯುವ ಮುಖಂಡರಾದ ಅಜರ್ ಅವರು, ಇವರೆಲ್ಲ ಇಷ್ಟೊಂದು ಯುವಕರನ್ನು ವಸೀಂ ಅವರು ಇವರೆಲ್ಲ ಸೇರಿ ಇವತ್ತು ಇವರ ನೇತೃತ್ವದಲ್ಲಿ ನಮ್ಮ ಯುವಕರು ಪಕ್ಷಕ್ಕೆ ಸೇರ್ಪಡೆ ಮಾಡ್ತಿದ್ದಾರೆ. ಮುಖ್ಯವಾಗಿ ಏನು, ಇನ್ನು 4 ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ವರ್ಗದ ಬಡಸಾಮಾನ್ಯರಿಗೆ ಅನೇಕ ಭಾಗಗಳನ್ನು ಕೊಟ್ಟು, ಈ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಮನಮೋಹನ್ ಸಿಂಗ್ ಅವರ ಕೇಂದ್ರ ಸರ್ಕಾರ ಇರ್ಬೋದು, ಈ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಜನಸಾಮಾನ್ಯರಿಗೆ ಅತ್ಯಂತ ಹೆಚ್ಚಿನ ಸೌಲಭ್ಯಗಳನ್ನು ಕೊಟ್ಟಿದೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯರವರು, ಈ ಬಾರಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ 200 ಯೂನಿಟ್ ವಿದ್ಯುತ್ ಅನ್ನು ಉಚಿತವಾಗಿ ನೀಡುತ್ತೇವೆ ಎಂದು ಹೇಳಿದ್ದಾರೆ. ಅಲ್ಲದೆ ನಮ್ಮ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಮಹಿಳೆಯರಿಗಾಗಿ 2,000 ಸಹಾಯಧನ ನೀಡುತ್ತೇವೆ ಎಂದು ತಿಳಿಸಿದ್ದಾರೆ. ಆದ್ದರಿಂದ ಈ ಬಾರಿ ಕಾಂಗ್ರೆಸ್ಗೆ ಮತ ನೀಡಬೇಕೆಂದು ತಿಳಿಸಿದರು. ಚೇತನ್, ಅಮೋಕ್ ಟಿವಿ, ತುಮಕೂರು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನು ಅನುಷ್ಠಾನಗೊಳಿಸಲು ಸರ್ಕಾರದ ಧೋರಣೆಯನ್ನು ಖಂಡಿಸಿ ಶಿಡ್ಲಘಟ್ಟದಲ್ಲಿ ಇದೇ ತಿಂಗಳ 23ರಿಂದ ಫೆಬ್ರವರಿ 20ರವರೆಗೆ 1 ತಿಂಗಳ ಕಾಲಾವಧಿಯವರೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸದಾಶಿವ ಆಯೋಗದ ಪರ ಇರುವ ಇತರೆ ಎಲ್ಲ ಸಮುದಾಯದ ಸಂಘಟನೆಗಳ ಮುಖಂಡರು, ಸಾಮಾಜಿಕ ಬದ್ಧತೆ ಇರುವ ಎಲ್ಲರೂ ನಮ್ಮೊಂದಿಗೆ ಭಾಗವಹಿಸಿ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುತ್ತಿರುವ ನಮಗೆ ಕೈಜೋಡಿಸಬೇಕು. ದೇವರಾಜು ಅರಸು ಅವರ ಅವಧಿಯಲ್ಲಿ ಸ್ವಾರ್ಥಕ್ಕಾಗಿ ಈ ರಾಜ್ಯಕ್ಕೆ ವಲಸೆ ಬಂದಂತಹ ಲಂಬಾಣಿ, ಕೋರಚ, 199 ಜಾತಿಗಳನ್ನ, ಪರಿಶಿಷ್ಟ ಜಾತಿಗಳನ್ನ ಸೇರಿಸಿರುತ್ತಾರೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನೀಡಿದಂತಹ 2 ಜಾತಿ ಮತ್ತು ಉಪಜಾತಿಗಳಿಗೆ ಮೀಸಲಾತಿ ಹೆಚ್ಚಿಸದೇ ಇರುವುದು ದುರಂತ ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಮಹಾ ಪ್ರಧಾನ ಕಾರ್ಯದರ್ಶಿ ಜೆಎಂ ದೇವರಾಜ್ ಕರೆ ನೀಡಿದರು. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ MRPS ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಬರುವಂತಹ 101 ಜಾತಿಗಳಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ, ಅಂದರೆ ಇರುವಂತಹ ಮೀಸಲಾತಿಯಲ್ಲಿ ಜನಸಂಖ್ಯೆವಾರು ಜಾತಿ ಆಧಾರದ ಮೇಲೆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನು ನ್ಯಾಯಬದ್ಧವಾಗಿ
ಸಮಾಜಕ ಬದ್ಧವಾಗಿ ವಿಂಗಡಣೆ ಮಾಡಿಕೊಡಿ ಅಂತ ನಮ್ಮ ಬಹುದಿನಗಳ ಬೇಡಿಕೆ. ಜೊತೆಗೆ ನಿರಂತರ 26 ವರ್ಷಗಳ ಹೋರಾಟ, ನಮ್ಮ ಹೋರಾಟದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಗೌರವನಿತ ಮಂದಕೃಷ್ಣ ಮಾದಿಗರ ಆದೇಶ, ಜೊತೆಗೆ ಕರ್ನಾಟಕ ರಾಜ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪನವರ ನಾಯಕತ್ವದಲ್ಲಿ ನಾವು ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗದ ವರದಿ. ಇನ್ನು ಇದೇ ಸಂದರ್ಭದಲ್ಲಿ ಮಾದಿಗ ದಂಡೋರ ಮೀಸಲಾತಿ ಸಮಿತಿಯ ರಾಜ್ಯ ಯುವಕ ಘಟಕದ ಉಪಾಧ್ಯಕ್ಷ ಹಲಸೂರು ಎಂ ಆಂಜಿ, ಜಿಲ್ಲಾಧ್ಯಕ್ಷ ಡಿಎಂ ಮಂಜುನಾಥ್, ಜಿಲ್ಲಾ ಕಾರ್ಯಾಧ್ಯಕ್ಷ ಹಲಸೂರು ಮಂಜುನಾಥ್ ಇತರರು ಹಾಜರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ. ಶ್ರೀನಿವಾಸ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಯುವ ಮುಖಂಡರು ಮತ್ತು ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಜೆಡಿಎಸ್ ಯುವ ಮುಖಂಡ ಹಾಸನ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಪ್ರಜ್ವಲ್ ರೇವಣ್ಣರವರು ಪಟ್ಟಣಕ್ಕೆ ಆಗಮಿಸುತ್ತಿದ್ದಂತೆ ಜೆಡಿಎಸ್ ಪಕ್ಷದ ವತಿಯಿಂದ ಕ್ರೇನ್ ಮೂಲಕ ಹೂವಿನ ಹಾರವನ್ನು ಹಾಕಿ ಪಕ್ಷದ ಕಾರ್ಯಕರ್ತರು ಸ್ವಾಗತಿಸಿದರು. ನಂತರ ಮಾತನಾಡಿದಂತಹ ಪ್ರಜ್ವಲ್ ರೇವಣ್ಣ, ರಮೇಶ್ ಕುಮಾರ್ ಮಾತುಗಳನ್ನು ಯಾರೂ ನಂಬಬೇಡಿ, ಅವರು ಹೇಳುವುದು ಒಂದು ಮಾಡುವುದು ಒಂದು. ಶುದ್ಧ ಕುಡಿಯುವ ನೀರನ್ನ ಕೊಡುತ್ತೇವೆ ಎಂದು ಕೊಳಚೆ ನೀರನ್ನ ತಂದುಕೊಟ್ಟರು. ಕೋಲಾರಕ್ಕೆ ಸಿದ್ದರಾಮಯ್ಯ ಬಂದರೆ ಅಭಿವೃದ್ಧಿಯಾಗುತ್ತದೆ ಎಂದು ಶಾಸಕ ರಮೇಶ್ ಕುಮಾರ್ ಹೇಳುತ್ತಾರೆ. ತಾವು ಎರಡು ಬಾರಿ ಶಾಸಕರಾಗಿದ್ರಿ, ಸಚಿವರಾಗಿದ್ರಿ, ಸಿದ್ದರಾಮಯ್ಯ ಬಂದರೆ ಅಭಿವೃದ್ಧಿಯಾಗುವುದಾದರೆ ತಾವು 10 ವರ್ಷಗಳಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಾ ಎಂದು ಶಾಸಕ ರಮೇಶ್ ಕುಮಾರ್ ಅವರನ್ನ ಪ್ರಜ್ವಲ್ ರೇವಣ್ಣ ಪ್ರಶ್ನಿಸಿ, ಬಿಜೆಪಿ ಹಾಗೂ ಕಾಂಗ್ರೆಸ್ನವರಿಗೆ ಹಸಿರು ಶಾಲು ಚುನಾವಣಾ ಸಂದರ್ಭದಲ್ಲಿ ಕಾಣಿಸುವುದು ಹೊರತುಪಡಿಸಿದರೆ ಉಳಿದ ಸಮಯದಲ್ಲಿ ರೈತರಾಗಲಿ ಹಸಿರು ಶಾಲು ಆಗಲಿ ನೆನಪಾಗುವುದಿಲ್ಲ. ಎರಡೂ ಪಕ್ಷಗಳ ನಾಯಕರು ಈಗಾಗಲೇ ಚುನಾವಣಾ ಪ್ರಚಾರಗಳನ್ನ ಕೈಗೊಂಡಿದ್ದಾರೆ ಎಂದರು. ರೈತರಿಗೆ ಯಾವುದೇ ಭರವಸೆಗಳನ್ನ ಮಾತ್ರ ನೀಡುತ್ತಿಲ್ಲ. ಮುಂದೆ ಜೆಡಿಎಸ್ ಅಧಿಕಾರಕ್ಕೆ ಬಂದರೆ ಪಂಚರತ್ನ ಯೋಜನೆಗಳನ್ನ ತರುವ ಬಗ್ಗೆ ಭರವಸೆ ನೀಡುತ್ತಿರುವ ಏಕೈಕ ಪಕ್ಷ ಅಥವಾ ಏಕೈಕ ವ್ಯಕ್ತಿ ಎಂದರೆ ಅದು ಜೆಡಿಎಸ್ ಪಕ್ಷ ಹಾಗೂ ಕುಮಾರಸ್ವಾಮಿ ಮಾತ್ರ ಎಂದರು. ಹರ್ಷವರ್ಧನ್, ಅಮೋಕ್ ಟಿವಿ, ಶ್ರೀನಿವಾಸ್ಪುರ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾರೆ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.